ಕೊಡುವ ಮುರಹರಿಯೇ ಪರಮಾತ್ಮ ಭಕ್ತರ ಪೂರೆವಾ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಭಕ್ತರ ಪೂರೆವಾ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಪರಮಾತ್ಮ ಭಕ್ತರ ಪೊರೆವಾ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಮಾಧವ ಕರುಣಾನಿಧಿ ಮಾಧವ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಪರಮಾತ್ಮ ಕಾರುಣ್ಯ ಚೇತನ ಚೇತನ ಕೆಂಜಡೇಳೋಳಾಕ್ಷ ಮನ ಮೋಹನ ಕಾರುಣ್ಯ ಗುಣ ಚೇಲ ನವ ಚೇತನ ಕೆಂಜಡೇಳೋಳಾಕ್ಷ ಮನ ಮೋಹನ ಕಾರುಣ್ಯ ಗುಣ ಚೇಲ ನವ ಚೇತನ ಆ ಕೆಂಜಡೇಳೋಳಾಕ್ಷ ಮನ ಮೋಹನ ಕಾರುಣ್ಯ ಗುಣ ಚೇಲ ನವ ಚೇತನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ನೀ ಕರುಣಾನಿಧಿ ಮಾಧವ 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 ಕೃಷ್ಣ ಪರಮಾತ್ಮ ಸರ್ವದಾ ನಿನ್ನನ್ನೇ ಧ್ಯಾನಿಸುವ ನನ್ನನ್ನು ಕಾಪಾಡು ದೇವಾ ಕಾಪಾಡು. ಪರಮಾತ್ಮನು ನಿದ್ರಾಪರವಶನಾಗಿರುವನು. ಹೇ ಪರಮಾತ್ಮ, ಹರೆ ಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಗಳನ್ನು ನೋಡುತ್ತಿರೆ ಅಲ್ಲವೇ? ಹೇ ಭಕ್ತಪರಾಧೀನ, ಭಕ್ತರನ್ನು ಕಾಪಾಡುವ ಬಿರುದನ್ನು ಹೊತ್ತ ಸ್ವಾಮಿ, ನಿದ್ರಿಸು ದೇವ ನಿದ್ರಿಸು. ನೀನು ಎಚ್ಚರಗೊಳ್ಳುವವರೆಗೂ ಈ ದ್ವಾರದಲ್ಲೇ ಕಾಯೋನು ಪರಮಾತ್ಮ.
ದೇವವನದ ವೈಭವ ನೋಡಲಾನಂದವಾಗಿದೆ ದೇವವನದ ವೈಭವ ತಲಾಚರ್ಯವಾಗಿದೆ ನೋಡಲಾಚರ್ಯವಾಗಿದೆ ದೇವವನದ ವೈಭವ ಆನಂದವಾಗಿದೆ ದೇವವನದ ವೈಭವ ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ದೇವವನದ ವೈಭವ ರಂಗ ಪಕ್ಷಿಗಳೇಗೆ ನಗುತ್ತಿವೆ ರಂಗ ಪಕ್ಷಿಗಳೇಗೆ ನಗುತ್ತಿವೆ ಮುತ್ತು ಮಾಣಿಕ್ಯ ರತ್ನಗಳೇಗೆ ತಳತಳಿಸುತ್ತಿವೆ ಒಲೋ ಗಾದಿ ಲೋಕವ ಬೆಳಗಿ ದರಗಿಳಿ ತಲುಪಿದೆ ಕೇವಲೋ ಗಾಧಿಲೋಕವ ಕರಗಿ ದರಗಿಳಿ ತಲುಪಿದೆ ಕೃಷ್ಣನ ಧರ್ಮನ ಶ್ರೀಧನ ಎಲ್ದು ಹೇ ಕೃಷ್ಣನ ಧರ್ಮನ ಶ್ರೀಧನ ಭವನದ ವೈಭವ ನೋಡಲಾಚರ್ಯವಾಗಿದೆ ಭವನದ ವೈಭವ ನೋಡಲ ಆನಂದವಾಗಿದೆ ನೋಡಲಾನಂದವಾಗಿದೆ ಭವನದ ವೈಭವ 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 ಕ್ಷೇತ್ರ ಕಲಗಳ ವೈಭವ ಭವ್ಯ ಭವನದ ಶೃಂಗಾರದ ವೈಭವ ಏನು ಅದ್ಭುತ ಕಲಾಕೃತಿ ಎಂದು ಕಂಡರಿಯದ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗಿನಿಂದ ಕಂಗೊಳಿಸುತ್ತಿರುವುದಲ್ಲ ಈ ಶ್ರೀರಂಗನ ಅರಮನೆ. ಎತ್ತ ನೋಡಿದ ರತ್ನ ಮತ್ತು ರತ್ನಗಳಿಂದ ಕೆತ್ತಲ್ಪಟ್ಟಿರುವ ಹೇ ಸಾಲುಗಂಬದ ದೃಷ್ಟಿ ಬೀರಿದವರೇ ಚೆತ್ತ ಚಂಚಲ ಬಳಸುವ ಭಾವಯ್ಯ ಮಧುರಂಜನ ಏನು ಈ ಮಗನ ಕಂಡ ಕ್ಷಣ ಎಲ್ಲವನ್ನ ನೋಡಲು ಕರಗಿ ಎಲ್ಲ ಮನದ ಮೋಡಗಳು ಕರಗಿ ದರಗೆ ಮಳೆಗರೆದಂತೆ ನನ್ನ ಅಂತರಾತ್ಮದಲ್ಲಿ ಭಾಷವಾಗುತ್ತಿರುವುದಲ್ಲ. ಯಾವ ಕೈಶಿಲ್ಪಿಯ ಚಾತುರ್ಯವಿದು ವರ್ಣಿಸಲಸದಳ. ಸೃಷ್ಟಿಕರ್ತ ಬ್ರಹ್ಮದೇವನು ತನ್ನ ಸೌಂದರ್ಯ ಸೊಬಗನಲ್ಲ ದ್ವಾರಕಾನಗರದಲ್ಲೇ ಬಿಟ್ಟು ಏನು ಈ ಶಿಲಾಬಲಕ್ಕೆ ಭಾವಭಂಗಿಗಳ ತಾರಿ ಓರ ನೋಟವನ್ನು ಬೇರಿ ಸಪ್ತ ಶರೀರವನ್ನೇ ಬಡಿಸಿಬಿಸುತ್ತಿರುವ ಏನೇ ಮೌನಂಗರರ ಕಡೆಗಣ್ಣಿನ ಕುಡಿ ನೋಡಿದ ವೈಭವ ಬಳ್ಳಿಯಂತೆ ಬೆಳಗುತ್ತಿರುವ ಇವರ ನಡುವು ಸಂಪಿಗೆ ಹೆಸರಿನಂತ ನಾಸಿಕ ಮಧುಚಂದ್ರನನ್ನೇ ವಾಯಿಸುವಂತ ಮಂದಹಾಸ. ಇವರನ್ನೊಂದು ಸಾರಿ ಬೀಗದಪ್ಪಣೆ.
ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ಸುಯೋಧನ ಸುಸ್ವಾಗತವಯ್ಯ ಸುಯೋಧನ ಸ್ವಾಗತ ಸ್ವಾಗತ ಗುರುನಂದನ ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗ ಧೀಮಂತ ಪ್ರಚಂಡ ಕೌರವ ರಣರಂಗ ಧೀಮಂತ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಗುರುನಂದನ ಸ್ವಾಗತವಯ್ಯ ಸುಯೋಧನ ಸುಸ್ವಾಗತವಯ್ಯ ಸುಯೋಧನ ಸ್ವಾಗತ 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 ಗುರುನಂದನ ಕೌರವೇಶ್ವರ ಏನಾಶ್ಚರ್ಯ, ಯಾರು ಗೊತ್ತು? ಎಲ್ಲವೂ ನನ್ನ ಕನಸಿನಂತೆ ಭಾಷವಾಗುತ್ತಿರುವುದಲ್ಲ. ಕೃಷ್ಣನ ಮಾಯೇನಾದರೂ ಎಲ್ಲನ್ನು ಆವರಿಸಿರುವುದೇ? ವಿಲವಿಲವಾ ಕೃಷ್ಣ, ಈ ನಿನ್ನ ಮಾಯಾಶೇರಗಾರವನ್ನು ಕಂಡು ಬೆರಗಾಗುವರಲ್ಲ ಈ ಜನಧಗ್ಗ ಮಲ್ಲ. ಇವನಾರು ಇವನಾರು ಸ್ವಸಾಗರ ಪೃಥ್ವಿಯನ್ನು ಏಕಕಾಲದಲ್ಲಿ ಶಾಸನ ಮಾಡಬಲ್ಲ ವಸುಂಧರ ಕುವರ, ಗಾಂಧಾರಿ ದೇವಿಯ ಗರ್ಭ ಸಂಜಾತ, ಶತ್ರುದಂಶ ಅಷ್ಟೈಶ್ವರ್ಯ ಕುಲ ಸಂಪನ್ನ, ಏ ಚಂದ್ರಕುಲ ಚಕ್ರೇಶ್ವರ ಹರಮನೆಗಿಂತಲೂ ಈ ಮಾಧವ ಹರಮನೆ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಅಂದು ನಮ್ಮ ಶಕುನಿ ಮಾವನ ಸಭೆಗೆ ಹೆದ್ದೆ ದಾಯಾದಿಗಳನ್ನು ಕಣ್ಣು ಮರೆಯಿಸಿ ಏ ದ್ವಾರಕಾ ನಗರಕ್ಕೆ ಬಂದು ಸೇರಿದಂತಾಯಿತು. ಏನು ನನ್ನ ಭಾಗ್ಯೋದಯವು ಹೇಗಿರುವುದು ನೋಡೋಣ. ಓ ಓ ಸಾರ್ಥಕಿ ಸಾರ್ಥಕಿ ಸಾರ್ಥಕಿ, ಎಲ್ಲಿ ನಿಮ್ಮ ಕೃಷ್ಣನು? ಶ್ರೀಕೃಷ್ಣ ಪರಮಾತ್ಮನು ನಿದ್ರಾಪರವಶನಾಗಿರೋನು. ಏನು ಶ್ರೀಕೃಷ್ಣನು ಇನ್ನೊಂದು ನಿದ್ರಿಸುತ್ತಿರುವನು? ವಸಂತ ಕುಸುಮ ಗಣಿತ ಕುಸುಮೇಣ ಸುಗಂಧ ಸುಪರಿಮಳ
ಸುವಾಸನೆಯಿಂದ ಕಂಗೊಳಿಸುತ್ತಿರುವ ಈ ಚತುರ್ಥ ಭವನಗಳಲ್ಲಿ ಅಜರ ಕೀರ್ತಿಯನ್ನು ಗಳಿಸಿದ ನಂದ ಗೋಪಾಲನು ಆಗಲು ನಿದ್ರೆಯಲ್ಲಿ ಮಗ್ಧನಾಗಿ ಬರುವುದನ್ನು ನೋಡಿದರೆ ಇದಕ್ಕೊಂದು ಕಾರಣವಿರಬೇಕೆಂದು ತೋರುತ್ತಿರುವುದು. ನಿದ್ರಿಸಲಿ. ವಿರಾಟ ನಗರದ ಮದುವೆ ಸಂಭ್ರಮದಲ್ಲಿ ಕೃಷ್ಣನು ಅನೇಕ ರಾತ್ರಿ ಜಾಗರಣೆ ಮಾಡದಂತೆ ತೋರುತ್ತಿರುವುದು. ಇವನಂತ ಸುಖ ಪುರುಷನಯ್ಯ. ರಾಜಾದಿ ಸಕಲ ಐಶ್ವರ್ಯವನ್ನಲ್ಲ ತನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ತಲ್ಪದಲ್ಲಿ ತಲ್ಲೇನದಾಗಿರುವಲ್ಲ. ಓಹೋ, ತನು ನೊಂದು ನಿಲ್ಲಿಸುತ್ತಿರುವ ಕೃಷ್ಣ, ನಿದ್ರಿಸು. ಸಾತ್ತಕ್ಕೆ ಗುರುರಾಜ, ನಿಮ್ಮ ಕೃಷ್ಣನು ನಿದ್ರಿಸುತ್ತಿರುವನು ಅಥವಾ ನಿದ್ರ ಬಂದಂತೆ ನಡೆಸುತ್ತಿರುವನು? ನನಗೂ ಹಾಗೆಯೇ ತೋರುವುದು. ಅದರಲ್ಲಿ ಸಾತ್ತಕ್ಕೆ ಒಂದು ಮಾತಿದೆ. ಅದೇನದು ಗುರುರಾಜ? ಪಾಂಡವರ ಮಗು ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು. ರಾಜೇಂದ್ರ, ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಯಾಕೆ ಸಾಧ್ಯವಿಲ್ಲ ಸಾತ್ತಕ್ಕೆ? ಏಕೆಂದರೆ ನಾವು ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಆ ಪರಮಾತ್ಮನು ಎಲ್ಲಿರುವನು, ನಾವು ಅಲ್ಲಿಯೇ ಇರುವೆವು. ಇದು ಸರಿಯಾದ ಮಾತು ಸಾತ್ತಕ್ಕೆ. ಇಷ್ಟರು ನಮ್ಮ ಪಕ್ಷವನ್ನು ವಹಿಸಿದರೆ ಸಕಲ ಯಾರ ನಮ್ಮ ಕೈ ಸಂದೇಹವೇಕೆ? ಸೇರಿದಂತೆ ಸರಿ. ಇನ್ನೇನು ಶ್ರೀಕೃಷ್ಣ ಪರಮಾತ್ಮನು ಎಚ್ಚರಗೊಳ್ಳುವನು. ಈ ಪಾರ್ಶ್ವದಲ್ಲಿ ಶಾಸ್ತ್ರನಾಮನು ಅರ್ಥದರ ಪರಿಪಾಲಕರು ಮಲ್ಲರನೆ ಮಲ್ಲ, ಜಗದೇಕ ಮಲ್ಲ, ಮಲ್ಲರನ್ನು ಗೆಲ್ಲಬಲ್ಲ ಮಲ್ಲ, ಸಾರ್ವಭೌಮನಾದ ನಾನು ಈ ಗೋಪಾಲಕರ ಪಾದದೆಡೆದು ಕುಳಿತುಕೊಳ್ಳುವುದೇ ನನಗೆ ವೇಗವಾದ ಸ್ಥಾನ. ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ವಾಸುದೇವ. ಹೇ ಮಾಧವ ಮಧುಸೂದನ, ಹೇ ಮಾಧವ ಮಧುಸೂದನ, ಈ ದೀನನ ಮೊರೆ ಕೇಳಿಸದೆ. ಹೇ ಜನಾರ್ದನ, ಈ ದೀನನ ಮೊರೆ ಕೇಳಿಸದೆ. ಹೇ
ತೋರೋ ಹರಿಯೇ ಜನರ ಸಲಗುವ ದಾನವ ವೈರಿ ಧ್ಯಾನವ ಮಾಡ್ತೇನು ದಯ ತೋರೋ ಹರಿಯೇ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಹೇ ಜನಾರ್ದನ ಕೇಶವ ನಿನ್ನಯ ನಾಮಾಮೃತವ ಹೇ ವಾಸುದೇವ ಕೇಶವ ನಿನ್ನಯ ನಾಮಾಮೃತವ ನೆನೆಯುತ್ತೆ ನಲಿಯುತ್ತೆ ಈ ನೌನ ಜೀವ ನೆನೆಯುತ್ತೆ ನಲಿಯುತ್ತೆ ಈ ನೌನ ಜೀವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ಹೇ ವಾಸುದೇವ ಎಂದಿಗೆ ಕರುಣಿಸಿ ಕಾಯುವೆ ತಂದೆ ನಿನಗಾಗಿ ಎಂದು ನಾನೋಡಿ ಬಂದೆ ನೋಡಲಂದು ನಾನೋಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ದೀನನ ಮೊರೆ ಕೇಳಿಸದೆ ದೀನನ ಮೊರೆ ಕೇಳಿಸದೆ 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 ಸಾರ್ಥಕಿ ಎಲ್ಲಿ ನನ್ನ ಪ್ರಾಣಸಕನು ಇನ್ನೆಲ್ಲಿ ನಿನ್ನ ಪ್ರಾಣ ಸಕನು ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು ಪಾರ್ಥ. ಏಕೆ ಏನಾಯ್ತು ಸಾರ್ಥಕಿ? ನನಗದು ಹೇಳಲು ಸಾಧ್ಯವಿಲ್ಲ. ಆ ಪಾರ್ಶ್ವದಲ್ಲಿ ನೀನೇ ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ ಬರಲಿ. ಅರ್ಜುನ, ಹಿಂದಿನ ನಿನ್ನ ಆಲಸ್ಯ ಪೌರ್ತ್ಯ ಫಲದಿಂದ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯವನು. ಇದೆಂತಹ ವಿಡಂಬನೆ ಪಾರ್ಥ. ಇದು ವಿಡಂಬನೆ ಅಲ್ಲ ಸಾರ್ಥಕಿ, ಪಾಂಡವರ ದುರ್ದೈವ. ಅದಕ್ಕಾಗಿ ನಾವು ಮರುಗುವುದಾದರೆ ಯಾಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬೀಳುವುದಾದರೆ ಅದು ನಮಗೆ ಆನಂದದ ವಿಷಯವಲ್ಲವೇ? ಯುಧಿಷ್ಠಿರನು ತನ್ನ 4 ಸಹೋದರರೊಡನೆ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡುವಿಗೆ ಸಾವಧಾನವೇ ಅರ್ಜುನ. ನೀನು ದ್ವಾರಕಾನಗರಕ್ಕೆ ಪ್ರಯಾಣದ ಮಾಡಿದ ಬಳಿಕ ಎಂದು ತಿಳಿದ ಬೆಳಗ್ಗೆ ನಾನು ಹೊರಟಿದ್ದು. ಆದರೆ ನನ್ನ ಸುದೈವ ಬಲದಿಂದ ನಾನು ಮೊದಲು ದ್ವಾರಕಾನಗರವನ್ನು ಸೇರಿದನು ಅರ್ಜುನ. ಸುಯೋಧನ, ಗುರು ಸನ್ನಿಧಿಗೂ ದೇವರ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು ಅವರವರ ಭಾವನಾನುರೂಪವಾದ ಫಲವು ಅವರಿಗೆ ಲಭಿಸುವುದು. ಸುಯೋಧನ, ಹಾಗೆಂದು ಸುಮ್ಮನೆ ಕುಳಿತುಕೊಂಡರೆ ಕಾರ್ಯವಾಗುವುದೇ ಧನಂಜಯ? ಇಂಥ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲೇ ಹಲವಾರು ರಾಜರ ಸಹಾಯ ಸಾಕ್ಷಾತ್ ದೊರಕುವುದು. ಸುಯೋಧನ, ನಾನು ಬಂದಿದ್ದು ಈ ಮಹಿಮಾಮೂರ್ತಿಯ ಪದದಡಿಯಲ್ಲಿ ಕುಳಿತು 4 ಪ್ರೇಮದ ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ ಬಂದಿರೋನು. ಸುಯೋಧನ, ನೀನು ಯಾವ ಇಚ್ಛೆಯಿಂದಾದ್ರೂ ಬಾ ಅರ್ಜುನ. ಈ ಸಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದನು ಅರ್ಜುನ. ಒಂದು ವೇಳೆ ಸಿಕ್ಕಿ ಬಿದ್ದರೂ ಸಂತೋಷವಲ್ಲವೇ? ಕುರು ಪಾಂಡವರದ ಮನೆಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದು ಎಂಬುದನ್ನು ನೀನು ಮರೆಯಬೇಡ ಸುಯೋಧನ. ನಾನು ಮರೆಯುವುದಿಲ್ಲ, ನಾನು ಮರೆತಿಲ್ಲ. ಅಸ್ಥಿರಾವತಿಯ ರಾಜಮಣ ಮುಕುಟವನ್ನು ಧರಿಸಬೇಕೆಂಬ ಚುಚ್ಚುವ ಆಕಾಂಕ್ಷೆಯು ಈತನನ್ನು
ಅಲ್ಲಿಂದ ಇಲ್ಲಿವರೆಗೆ ಸೆಳೆದು ತಂದಿರಬೇಕು. ವೃತ ದಡಿದು ಬಂದ ಪಾರ್ಥ, ನೋಡಬೇಕು ನಿನ್ನ ಚತುರತೆಯನ್ನು. ನಾನು ಬಂದು ಬೇರೆಯಾದರೂ ಎಚ್ಚರವಾಗದ ಧೀರು, ಎಚ್ಚರವಾಗದ ನಿಮ್ಮ ಕೃಷ್ಣನು ನಿನ್ನ ದಂಬದ ನುಡಿಗಳನ್ನು ಕೇಳಿ ಎಚ್ಚರವಾಗಲಿ. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಯನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಹೇಳು. ಮೂರು ಲೋಕದ ಮಂಗಳ ಸೂತ್ರವು ನಿನ್ನನ್ನೇ ಸೇರಿರುವುದು ಪರಮಾತ್ಮ. ಶಬರಿಗ ಭಯವನಿತ್ತ ಪ್ರಭುವೇ ಹೇಳು. ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವ ತಾಳು. ಏನು ನಿನ್ನಯ ಲೀಲೆ ದೀನ ದಯಾಳೋ. ಶೀಘ್ರದಿಂದ ಜಾಗೃತನಾಗೋ, ಶೀಘ್ರದಿಂದ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಎನ್ನ ಮೊರೆ ಕೇಳೋ. ಪರಮ ಕೃಪಾಳೋ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ದೋಷಯನ ಹಗೆಗಳ ನಗೆಗೀಡಾಗಿಸದೆ ಲೋಕ ಜಾಗೃತನಾಗೋ. ಹಗೆಗಳ ನಗೆಗೀಡಾಗಿಸದೆ ಲೋಕ ನಿದ್ರೆಯಂ ಜಾಗೃತನಾಗೋ. ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಹೇ ವಾಸುದೇವ, ಯುಗ ಯುಗದ ಪರಿಹಂಸವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಯುಗ ಯುಗದ ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಭೃಗು ಮುನಿದಾರ್ಪದ ಹಕ್ಷಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ. ಭೃಗು ಮುನಿದಾರ್ಪದ ಹಕ್ಷಿಯ ಹಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ನಿಗಿಸು ಲೋಕದ ಭವ ಬಂಧನ, ನಿಗಿಸು ಲೋಕದ ಭವ ಬಂಧನ. ಪಾಂಡವರ ಹರಾಜವರಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಪಾಂಡವರ ಹರಾಜವರಣ್ಯ, ಬ್ರಹ್ಮಾಂಡದೊಳು ನೀನ ಶರಣ್ಯ. ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮರೆಯಿದ. ಅಂದು
ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರ ಇಡಲು ತರಿತರಿ ಬಂದು ಕಾಯ್ದ ನೀನೆಂದು ಎಂದು ಮೌನವೇ ಜನಾರ್ದನ. ತ್ವರಿತದಿ ಬಂದು ಕಾಯ್ದ ನೀನೆಂದು ಎಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವ ಬಂಧನ, ನೀಗಿಸು ಲೋಕದ ಭವ ಬಂಧನ. ಓ ಸಿಂಧು ಶಯನ ಸುಂದರ ವದನ ಕೇಳು ಜನಾರ್ದನ. ಆಯ್ತಾ? ಯಾರು? ಧನಂಜಯ ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕ್ಷೇಮವೇ? ಚಿಚಿ, ಈ ಚರಣದಡಿಯಲ್ಲೇಕೆ ಕುಳಿತೆ ಪಾರ್ಥ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಪರಮಾತ್ಮ, ನಿನ್ನ ಚರಣ ಸನ್ನಿಧಿಯೇ ನನಗೆ ಮಹಾ ಪವಿತ್ರವಾದ ಸ್ಥಾನ, ಅದುವೇ ನನಗೆ ಪ್ರಸಾದ ದೇವ. ವಾಸುದೇವ! ಯಾರು? ಚಂದ್ರಕುಲ ಚಕ್ರೇಶ್ವರ. ಓಹೋ, ಸುಯೋಧನ, ಯಾವಾಗ ಬಂದಿರಿ? ಹಸ್ತಿನಾವತಿಯಲ್ಲಿ ಎಲ್ಲರೂ ಕ್ಷೇಮವೇ? ಬಂದವರು ನೀವಾದರೂ ನನ್ನನ್ನು ನಿದ್ರೆಯಿಂದ ಎಚ್ಚರಗೊಳಿಸಬಾರದಿತ್ತೆ ಭಾವ. ಚಕ್ರವರ್ತಿ ಸಾರ್ವಭೌಮರಾದ ನೀವು ಕೂಡ ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯ್ತಲ್ಲ. ಕೃಷ್ಣ, ನಿದ್ರೆ ಬಂದು ನಿದ್ರಿಸುವವರನ್ನು ಎಚ್ಚರಿಸಬಹುದು. ನಿನ್ನಂತ ನಿದ್ರೆ ವೇಷಧಾರಿಯನ್ನು ಎಚ್ಚರಿಸುವುದು ಯಾರಿಂದ ತಾನೇ ಸಾಧ್ಯ ಕೃಷ್ಣ? ಹಾಗೇನಿಲ್ಲ ಭಾವ. ನಾನು ಬಂದು ಬಹಳ ವೇಳೆ ಆದ್ರೂ ಎಚ್ಚರವಾಗದೇನು? ಈ ನಿನ್ನ ಪ್ರಾಣ ಮಿತ್ರನ ಪಾರ್ಥನನ್ನು ಕಂಡ ತಕ್ಷಣ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ ಕೃಷ್ಣ. ಚೆನ್ನಾಗಿದೆ ಕೃಷ್ಣ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಭಾವ, ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ. ಅದು ಆಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ವಿಶ್ವಕೋಟಿ ದಾನವ ವಂಶದ ನಂತರ ನಿನ್ನ ಸುದರ್ಶನ ಚಕ್ರಕ್ಕೆ ಒಂದು ಸದಾವಕಾಶ ಕೃಷ್ಣ. ಏನದು ಭಾವ? ಸಮುದ್ರದ ಪ್ರಚಂಡ ಹಲಗಳಂತೆ ದಶ ದಿಕ್ಕಗಳು ಬಾರ್ಗರಿವಂತೆ ಪಾಂಡವರಿಗೂ ನಮಗೂ ಯುದ್ಧವು ಪ್ರಾರಂಭವಾಗುವುದು ಕೃಷ್ಣ. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು ತಿಳಿಯುತ್ತೆ. ಏನು ಏನು ಕುರುಪಾಂಡವರಿಗೆ ಭೀಕರ ಸಂಗ್ರಾಮವೇ? ನೋಡಿದೆ ಅರ್ಜುನ. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಜನಾರ್ದನ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು ಪರಮಾತ್ಮ. ಆದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು ದೇವ. ಕೃಷ್ಣ, ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಯಾರು ನಿಮ್ಮ ಬಳಿಗೆ ಮೊದಲು ಬಂದವರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ ಕೃಷ್ಣ. ನೀನು ವೀರನು, ಜ್ಞಾನಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಪಾಲಿಸುತ್ತಾಗುವುದು ಕೃಷ್ಣ. ಭಾವ, ನೀವು ಮೊದಲು ಬಂದಿರಿ ಎಂಬ ವಿಚಾರದಲ್ಲಿ ನನಗೆ ಯಾವುದೇ ಸಂದೇಶವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡ ಯಾವುದೇ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಕಂಡಿರಬಹುದು. ಪಾರ್ಥನಾದರೂ ವಯಸ್ಸಿನಲ್ಲಿ ನಿನಗಿಂತ ಚಿಕ್ಕವನಲ್ಲವೇ ಭಾವ? ಇರಬಹುದು ಕೃಷ್ಣ. ತನಗೆ ಬೇಕಾದದ್ದನ್ನು ಮೊದಲು ಕೇಳುವ ಅಧಿಕಾರ ಆತನಿಗಿರುವುದು. ಯಲಾ ಕಪಟೆ. ಭಾವ, ನಾನು ನಿಮ್ಮೀರ್ವರೆಗೂ ಸಹಾಯ ಮಾಡುವೆನು. ಆದರೆ ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಭಾವ. ಏನದು ಕೃಷ್ಣ ನಿನ್ನ ಸಲಹೆ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಭಾವ, ಕೃಷ್ಣ ನೀ ಬಲ್ಲೆಯ
ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಪಾರ್ಥ, ಪರಮಾತ್ಮ, ಕೃಷ್ಣ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಕೃಷ್ಣ ನನಗೆ ಪಾರ್ಥ, ಪರಮಾತ್ಮ, ಸದಯರೊಡನೆ ವೇಸಗಿ ಭರತ ಭೂಮಿ ಆಳ ಬಯಸಿ ಬಾಬಾ ಕೃಷ್ಣ ಸದಯರೊಡನೆ ದ್ರೋಹವೆಸಗಿ ಭರತ ಭೂಮಿ ಆಳ ಬಯಸಿ ಬಂದು ಬಳಗರ ರಕ್ತದಿಂದ ಬಂದು ಬಳಗದಿಂದ ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಬಂದು ಬಳಗ ರಕ್ತದಿಂದ ಮರಣವೋ ಮಾಡಬೇಡ ತನಾಗಿ ಹುಡುಕಬೇಡ ಮರಣವೋ ಮಾಡಬೇಡ ಪ್ರಾರ್ಥನಾಗಿ ದುಡುಕಬೇಡ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಸಂತಾಪ ದುರಿತ ಬೇಡವೋ ಈ ಹಠ ಸಮರ ಸಾಹಸ ಅನುಚಿತ ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಲಾಭ ಯಾರಿಗೋ. ಭಾವ, ಯುದ್ಧವು ಎಂತ ಅನರ್ಥಕಾರಿ ಎಂಬುದನ್ನು ಬಲ್ಲೆಯ? ಕೇವಲ ರಾಜ್ಯದ ಮೇಲಿನ ಆಸೆಗಾಗಿ ಬಂಧು ಬಾಂಧವರನ್ನು ರಕ್ತದ ಮಡುವಿನಲ್ಲಿ ತೋಯಿಸುವಿರೇಕೆ? ನೀವು ಪಾಂಡವರು ಸಹೋದರರಲ್ಲವೇ? ಇಬ್ಬರು ರಾಜ್ಯವನ್ನು ಸಮನಾಗಿ ಹಂಚಿಕೊಂಡು ಬಾಳುವುದು ಎಲ್ಲರಿಗೂ ಕ್ಷೇಮವಲ್ಲವೇ ಭಾವ? ನನ್ನ ಮಾತನ್ನು ಕೇಳು ಭಾವ. ಕೃಷ್ಣ, ರಾಜನೀತಿ ಕೌಶಲ್ಯ ಬಗ್ಗೆಯಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ನಮಗಿದೆ ಕೃಷ್ಣ. ಈಗೇನು ನನಗೆ ಸಹಾಯ ಮಾಡುವೆಯೋ ಅಥವಾ ನಿಲ್ಲು ಭಾವ. ಮುಂಬರುವ ಅನರ್ಥಗಳನ್ನು ನೀನೇ ಎದುರಿಸಲು ಸಿದ್ಧನಿರುವಾಗ ಈಗ ನನ್ನ ಮಾತುಗಳು ನಿನಗೆ ರುಚಿಸುವುದಿಲ್ಲ. ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಪ್ರತಿಮ ವೀರ ಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷವೇಣಿ ಸೈನ್ಯ ಒಂದು ಕಡೆ, ಯುದ್ಧ ವಿಮುಖನು ನಿರಸ್ತ್ರನೂ ಆದ ನಾನು ಮತ್ತೊಂದು ಕಡೆ. ಪಾರ್ಥ,
ಇವೆರಡರಲ್ಲಿ ನೀನು ಯಾವುದನ್ನು ಅಪೇಕ್ಷಿಸುವೆ? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವನು ಪರಮಾತ್ಮ. ತಥಾಸ್ತು. ಆಯುಧಗಳು ಹಿಡಿಯುವಂತಿಲ್ಲ, ಯುದ್ಧಗಳು ಮಾಡುವಂತಿಲ್ಲ. ಈತನನ್ನು ಕಟ್ಟಿಕೊಂಡು ನನಗೇನು ಪ್ರಯೋಜನ? ಮಗ ಕೃಷ್ಣ, ಪಾಂಡವರು ನನಗೆ ಬಹುಮಮತೆ ಅಲ್ಲವೇ? ಅಲ್ಲವೇ? ಹಾಗಾದ್ರೆ ಆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಮಧ್ಯಾಹ್ನ ಬಲವುಳ್ಳ ಗುರುದೇವ ಬಲರಾಮ ಸಹಿತ 11 ಅಕ್ಷೈಣಿ ಯಾದವ ಸೈನ್ಯ ನನ್ನ ಪಕ್ಷವನ್ನು ವಹಿಸಲಿ. ಭಲೇ ಭಾವ, ಭಲೇ. ನಿನ್ನ ಪರಾಕ್ರಮಕ್ಕೆ ತಕ್ಕದ್ದನ್ನೇ ಆರಿಸಿಕೊಂಡಿರುವೆ. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಾನಿನ್ನ ಬರಲೇ ಕೃಷ್ಣ. ನಡೆ ಭಾವ. ಈ ನಿನ್ನ ಭಕ್ತರನ್ನು ಎಚ್ಚರಿಸುವ ಈ ನಿನ್ನ ಕಣ್ಸನ್ನ ಕಪಡ ಮೋಸವನ್ನು ನಾನೇನು ಅರಿದವರೆಂದು ಭಾವಿಸಿದೇನೋ ಕೃಷ್ಣ. ಬಡರೇ ಕಣ್ಸನ್ನಯ ಕಪಡ ಮೋಸ. ಬಡರೇ ನೀರಿಲ್ವಾ? ಬಡರೇ ಕಣ್ಸನ್ನಯ ಕಪಡ ಮೋಸ. ಬರದ ಕಣ ಸ್ವತಂತ್ರ ಸಮರ. ಶತ್ರುದೋಗ ಪ್ರಚಂಡ ರಕ್ತ ಮೃತ್ಯು ತಾಂಡವ ಪ್ರಳಯ ಸಿಮನಾದ ಗರುಡಿಸಾಗ ಚತುರ ಈ ಕೌರವೇಶ್ವರ. ರಾಜನೀತಿ ಧರ್ಮ ಕಳಂಗ ಸಹಿಸಲಾರ. ರಣದೋಳ್ ಆಯುಧವಂದರಿಸಲ್ಲೇ ರಣದೋಳ್ ಆಯುಧವಂದರಿಸದಿರೇ ಪಾಂಡವರನು ಅದನ್ನು ಪಾಲಿದ್ದೆಯೋ. ನೋಡುವರಿನ ತಂತ್ರ ತಂತ್ರ ನಿಪುಣ ಅವತಾರ ಪುರುಷ ಮುಕುಂದ. ವಚನತ್ರವೇ ಕೃಷ್ಣ, ವಚನ ಭ್ರಷ್ಟನಾದ ಯಕ್ಷರ. ಭಾವ, ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ಅದು ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಿರುವೆನು. ನಡೆ ಭಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಾನಿಂದ ಬರಲೇ ಕೃಷ್ಣ. ನಡೆ ಭಾವ. ಕೃಷ್ಣ, ಒಳ ಸಂಚು ಕೊಲಿಸೆಂದು ಯುದ್ಧ ಬೇಡವ ಮಾಧವ. ಪುರ ಸಂಧಿಸೋಣ ಸಮರಾಂಗಣದಲ್ಲಿ. ಆಗ ತಿಳಿದೆ ಏ ಕೌರವೇಶ್ವರನ ಭುಜಪುರದ ಪರಾಕ್ರಮವನ್ನು. ಮುಂದೆ ತಾನೇ ತಿಳಿಯುವುದು. ನಡೆ ಭಾವ. ಕೃಷ್ಣ ಹೋಗುವ. ನಡೆ ಭಾವ. ಕೃಷ್ಣ. ಸದಾ ನಿನ್ನ ಅಭಯಂ ನಿರಂತರ ಪೋರೆ ದಯದ ವಾಸುದೇವಂ. ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ನಿರಂತರ
ನಿರಂತರ ಬೋರೆ ದಯದಶಿನಿ ವಾಸುದೇವಂ ಸದಾ ನಿನ್ನ ಅಭಯಂ ಬಂದೋ ನಿಗ ಮಾರ್ಗವದು. ಹೇ ವಾಸುದೇವ ದೀನ ಬಂಧು ನಿಗಮ ಮಾರ್ಗವದು ಅಗಣಿತ ಗುಣಗಳ ಹರಿಕುಲ ಮರ್ಧನ ಅಗಣಿತ ಗುಣಗಳ ಹರಿಕುಲ ಮರ್ಧನ ಜಗದ ವ್ಯಾಪಕ ಜಗದ ವ್ಯಾಪಕ ಜಗದ ನಿವಾತ್ಮಕ ಜಗದ ವ್ಯಾಪಕ ಜಗದ ನಿವಾತ್ಮಕ ನಂಬಿದ ಭಗುತರ ಅಭಯ ಪ್ರದಾತ ನಂಬಿದ ಭಗುತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಮೋರೆ ಸಿಂಧು ಶಯನ ಅರವಿಂದ ನಯನ ಮೋರೆ ಸದಾ ನಿನ್ನ ಅಭಯಂ ನಿರಂತರ ಮೋರೆ ದಯದಶಿ ವಾಸುದೇವಂ ಸದಾ ನಿನ್ನ ಸದಾ ನಿನ್ನ ಸದಾ ನಿನ್ನ ಅಭಯ. ಈಗ ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯೂ ನನ್ನ ಕೈ ಸೇರಿದಂತಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು ನನ್ನ ಪ್ರಾಣ ಸಮಾನವಾದ ಬಂಧು ಆದ ಭಗವಾನ್ ವಾಸುದೇವನು ನನ್ನ ಸಾರಥಿಯಾಗಲು ಸಂಬಂಧಿಸಿದನು. ಇನ್ನು ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು ಸಫಲವಾಯಿತು. ಅರ್ಜುನ ಅರ್ಜುನ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ ಅರ್ಜುನ. ಪರಮಾತ್ಮ ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆ ಅಲ್ಲ. ಪರಮಾತ್ಮ ಆ ಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ಸುಯೋಧನ. ಅದು ಹೇಗೆ? ಹೇಗೆಂದರೆ ಮಾಧವನಯ ದಯದಿ ದಯದಿ ಮಾಧವನಯ ದಯದಿ ಒಂದುವೆನ ಜಯವ ಭಯವಿಲ್ಲದೆ ಜಗದಿ ಒಂದುವೆನ ಜಯವ ಭಯವಿಲ್ಲದೆ ಜಗದಿ ಪುರಹರಿ ನಿರ್ಣಯ ಒಲುಮೆಯ ಫಲದೆ. ಪರಮಾತ್ಮ ಪುರಹರಿ ನಿರ್ಣಯ ಒಲುಮೆಯ ಫಲದೆ ಮಾಧವ ನಿರ್ಣಯ ದಯದಿ ದಯದಿ ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ಕರದಲ್ಲಿ ಗಾಂಡೀವ ವಿಡಿದೆಯೋ ದೃಢದೆ. ಕರದಲ್ಲಿ ಗಾಂಡೀವ ಪಿಡಿದೆಯೋ ದೃಢದೆ ಎದೆಗೆಡದಿರು ಜೋಗೆ ಕಡುವೀರ ನೀ ನೆನೆಸಿ ಎದೆಗೆಡದಿರು ಜೋಗೆ ಕಡುವೀರ ನೀ ನೆನೆಸಿ ಕಾತುರವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ ಕೃಷ್ಣ ಕೃಷ್ಣ
ವಿಜಯಕ್ಕೆ ಕಾರಣ ಕಾತನು ನೀನೆ ಪರಮಾತ್ಮ. ಪಾರ್ಥ, ವಿಜಯಕ್ಕೆ ಕಾರಣ ಕಾತನು ನೀನೆ, ವಿಜಯಕ್ಕೆ ಕಾರಣ ಕಾತನು ನೀನೆ. ವಿಜಯಕ್ಕೆ ಕಾರಣ ಕಾತನು ನೀನೆ, ಸಾಹಸ ನಿನ್ನದು ಸಾಧಿಸುವವ ನಾನು ಪರಮಾತ್ಮ. ಪಾರ್ಥ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು. ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿರ್ಣಯ ದಯದಿ ದಯದಿ, ಮಾಧವ ನಿರ್ಣಯ ದಯದಿ. ಒಂದುವೆನ ಜಯವು ಭಯವಿಲ್ಲದೆ ಜಗದಿ, ಒಂದುವೆನ ಜಯವ ಭಯವಿಲ್ಲದೆ ಜಗದಿ. ಮುರಹರಿ ನಿರ್ಣಯ ಕೊಲುಮೆಯ ಫಲವೇ, ಮುರಹರಿ ನಿರ್ಣಯ ಕೊಲುಮೆಯ ಫಲವೇ. ಮಾಧವ ನಿರ್ಣಯ ದಯದಿ ದಯದಿ. ಪಾರ್ಥ ನಿನ್ನಯ ಇತವ ಸತತವು ನಾ ಬಯಸಿ, ಪಾರ್ಥ ನಿನ್ನಯ ಇತವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ಪೋರೆವೆ. ಹೌದು ಪರಮಾತ್ಮ. ಪಾರ್ಥ, ಅನವರತವು ನಿನ್ನ ಬಿಡದಲೆ ಪೋರೆವೆ. ಮನದನು ಮಾನವ ಪಾರ್ಥ, ಪಾರ್ಥ, ಪಾರ್ಥ. ಪಾರ್ಥ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ, ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. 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 ಸಾಧಿಸು ಕಾರ್ಯವ ಭಯವೇ ತಗೆಯಿಂದು, ಸಾಧಿಸು ಕಾರ್ಯವ ಭಯವೇ ತಗೆಯಿಂದು, ಸಾಧಿಸು ಕಾರ್ಯವ ಭಯವೇ ತಗೆಯಿಂದು. ಸಾಧಿಸು ಕಾರ್ಯವ ಭಯವೇ ತಗೆಯಿಂದು, ಕಾತುರವೇ ತಗೆ ವಿಜಯ ವಿಜಯ, ಕಾತುರವೇ ತಗೆ ವಿಜಯ. ಕರದಲ್ಲಿ ಗಾಂಡೀವ ಬಿಸಿದೆಯೋ ದುಡದೆ, ಕರದಲ್ಲಿ ಗಾಂಡೀವ ಬಿಸಿದೆಯೋ ದುಡದಿ. ಎದೆಗೆಡದಿರು ಜೋಗೆ ಕಡುವೀರ ನೀನೆನಿಸಿ, ಎದೆಗೆಡದಿರು ಜೋಗೆ ಕಡುವೀರ ನೀನೆನಿಸಿ. ಕಾತುರವೇ ತಗೆ ವಿಜಯ ವಿಜಯ. ಪಾರ್ಥ,
ಪರಮಾತ್ಮ. ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದುದು ನೀನು. ನಿನ್ನನ್ನು ಹೊಂದಿದೆನು ಪರಮಾತ್ಮ, ನಿನ್ನನ್ನು ಹೊಂದಿದೆನು. ನೀನು ನನ್ನ ರಥದ ಸಾರಥಿ ಆಗು. ನಿರ್ಗತಿಕ ರಗತಿಯು ಪ್ರಥಮಸ್ಥರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ಅನುಭವಿಸು. ನನಗೊಂದು ಗತಿಯನ್ನು ತೋರಿಸು ವಾಸುದೇವ. ಈಗ ನಿನ್ನ ವರದ ಹಸ್ತವು ನನ್ನ ರಥಾಶ್ವದ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಅಷ್ಟೇ ಯಾಕೆ, ಈ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನವು ದಂಡವು ನಲಿಯುತ್ತಿರುವುದನ್ನು, ನೀತಿಯ ವಕ್ಷದಲ್ಲಿ ಮಾನವನ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಾಪನೆಯಾಗುವುದನ್ನು. ದೇವಾ, ಏ ಮಾಧವ, ಧನ್ಯನಾದನ ಹರಿಯೇ, ಧನ್ಯನಾದನ ಪರಮಾತ್ಮ. ಪಾರ್ಥ, ಧನ್ಯನಾದನ ಹರಿಯೇ, ಧನ್ಯನಾದನ ಮಯಾದೆನೆಂದು ನಿಮ್ಮ ತವ ಕರುಣೆಯ ಬಾಲದಿ. ಪರಮಾತ್ಮ. ಪಾರ್ಥ, ಧನ್ಯನಾದೆನೆಂದು ನಿಮ್ಮ ತವ ಕರುಣೆಯ ಬಾಲದಿ. ಧನ್ಯನಾದನ ಹರಿಯೇ, ಧನ್ಯನಾದನ ಪರಮಾತ್ಮ. ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೆ ವಯ್ಯಾನ ಪರಮಾತ್ಮ. ಪರಿಪರಿಯ ಪರಿಭವದಿಂದ ದರೆಯೊಳು ನೊಂದೆ ವಯ್ಯಾನ, ಹರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವ ಇಡುವೆ. ಹರಿಹರಿಸಿ ಕಾಯೋ ಪ್ರಭುವೇ, ಚರಣದಲ್ಲಿ ಶಿರವ ಇಡುವೆ. ಧನ್ಯನಾದನ ಹರಿಯೇ, ಧನ್ಯನಾದನ ಪರಮಾತ್ಮ. ಹದನದಲ್ಲಿ ಗುರುಪತಿ ಜಯವ ಹದಗೆಡಿಸಿ ಗೆಲ್ಲುವ ತರುವಾನ ಪರಮಾತ್ಮ. ಸದನದಲ್ಲಿ ಗುರುಪತಿ ಜಯವ ಹದಗೆಡಿಸಿ ಗೆಲ್ಲುವ ತರುವಾನ, ಮಾಧವನೆ ನಿಯಮಗೊಲಿದು ಸಾರಥಿಯ ಭಾರವ ವೈವಿಜಯ. ಮಾಧವನೆ ನಿಯಮಗೊಲಿದು ಸಾರಥಿಯ ಭಾರವ ವೈವಿಜಯ. ಧನ್ಯನಾದನ ಹರಿಯೇ, ಧನ್ಯನಾದನ ಮನ್ಯನಾದನೆಂದೋ ನಿಮ್ಮ ತವ ಕರುಣೆಯ ಬಾಲದಿ. ಧನ್ಯ
ಧನ್ಯನಾದೆನ ಧನ್ಯನಾದೆನ ಧನ್ಯನಾದೆನ. ದೇವ, ಈಗ ನನಗೆ ಅನುಮತಿಯನ್ನು ಕೊಡು ದೇವ, ಪುನಃ ಬಂದು ಕಾಣುವೆನು. ಪಾರ್ಥ, ಒಂದು ಒಳ್ಳೆ ಮಾತುಗಳಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಷ್ಟದಂತೆ ನಡೆಯುವುದೇ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಭೀಮ ಧರ್ಮಾದಿಗಳಿಗೆ ತಿಳಿಸು. ನಿನಗೆ ಮಂಗಳವಾಗಲಿ. ಆಗಬಹುದು ಪರಮಾತ್ಮ.